ಪ್ರಜ್ಞಾನಂತರ ಮತ್ತೊಮ್ಮೆ ಸ್ವಾಗತ. ನಾವು ಚರ್ಚೆಯನ್ನ ಮುಂದುವರಿಸೋಣ. ಈ ಒಂದು ಸರ್ವೆ ಸಂದರ್ಭದಲ್ಲಿ ಮೋದಿ ಸರ್ಕಾರದ ಅತಿ ದೊಡ್ಡ ಅಚೀವ್ಮೆಂಟ್ ಯಾವುದು ಅನ್ನುವಂಥದ್ದು, ಯಾವುದನ್ನು ನೀವು ಅತಿ ದೊಡ್ಡ ಅಚೀವ್ಮೆಂಟ್ ಅಂತೇಳಿ ಪರಿಗಣಿಸ್ತೀರಿ ಅನ್ನುವಂಥದ್ದನ್ನ ಕೇಳಿದಾಗ ಜನರ ಪ್ರಕಾರ ಇರ್ತಕ್ಕಂಥದ್ದು ಕಪ್ಪು ಹಣದ ವಿರುದ್ಧ ಸಮರ. 23% ಜನ ಇದನ್ನ ಮೊದಲ ಹಂತದಲ್ಲಿನೇ ಪರಿಗಣಿಸ್ತಾರೆ, ಕಪ್ಪು ಹಣದ ವಿರುದ್ಧದ ಸಮರವನ್ನ. ಎರಡನೇ ಸ್ಥಾನದಲ್ಲಿರುವಂಥದ್ದು ಭ್ರಷ್ಟಾಚಾರ ಮುಕ್ತ ಸರ್ಕಾರವನ್ನ 14% ಜನ ಹೇಳ್ತಾರೆ ಈ ಸರ್ಕಾರದ ಅತಿ ದೊಡ್ಡ ಸಾಧನೆ. ಅಂದ್ರೆ ಉಳಿದದ್ದು ನೀವು ಏನ್ ಮಾಡಿದ್ರಿ ಏನ್ ಮಾಡಿಲ್ಲ ಅನ್ನೋದಕ್ಕಿಂತ ಜನಕ್ಕೆ ಈ ಭಾವನೆಗಳು ಅತ್ಯಂತ ಪ್ರಮುಖವಾಗಿ ಕಂಡುಬರುತ್ತೆ. ನೋಟು ಅಮಾನ್ಯೀಕರಣವನ್ನ 14% ಜನ ಈ ಸರ್ಕಾರದ ಅತಿ ದೊಡ್ಡ ಸಾಧನೆ ಮೋದಿ ಸರ್ಕಾರದ್ದು ಅನ್ನುವಂಥದ್ದನ್ನ ಹೇಳ್ತಾರೆ. ಹಾಗೇನೆ ಸ್ವಚ್ಛ ಭಾರತ ಅಭಿಯಾನದ ಪರವಾಗಿ 11% ಜನ ಇದು ಅತ್ಯುತ್ತಮವಾಗಿರ್ತಕ್ಕಂತಹ ಸಾಧನೆ ಅನ್ನುವಂಥದ್ದನ್ನ 11% ಜನ ಸ್ವಚ್ಛ ಭಾರತ ಕಡೆಗೆ ಹೇಳ್ತಾರೆ. ಅದು ಬಿಟ್ಟರೆ ನಂತರ ಸ್ಥಾನದಲ್ಲಿ ಸಿಗುವಂಥದ್ದು ಪಾಕ್ ಮೇಲೆ ಸರ್ಜಿಕಲ್ ದಾಳಿ. 9% ಜನ ಪಾಕ್ ಮೇಲಿನ ಸರ್ಜಿಕಲ್ ದಾಳಿ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆ ಅನ್ನುವಂಥದ್ದನ್ನ ಹೇಳ್ತಾ ಇರುವಂಥದ್ದು. ಹಾಗೇನೆ ಮೋದಿ ಸರ್ಕಾರದ ಫೇಲ್ಯೂರ್ ಯಾರ್ದು, ಹಾಗಾದ್ರೆ ಏನ್ ಫೇಲ್ಯೂರ್ ಎಲ್ಲ ಆಗಿದೆ ಅನ್ನುವಂತಹ ಪ್ರಶ್ನೆಗಳನ್ನು ಇಟ್ಟಾಗ ಉದ್ಯೋಗ ಕೊರತೆ ಮೊದಲ ಸ್ಥಾನದಲ್ಲಿ ಕಾಣಸಿಗುತ್ತೆ. 25% ಜನ ಹೇಳ್ತಾರೆ ಇದು ಉದ್ಯೋಗ ಕೊರತೆ ಅನ್ನುವಂಥದ್ದು ಅತಿ ದೊಡ್ಡ ಫೇಲ್ಯೂರ್ ಅನ್ನುವಂಥದ್ದು. ಬೆಲೆ ಏರಿಕೆಯನ್ನು ತಡೆಯೋದಿಕ್ಕೆ ಸಾಧ್ಯ ಆಗಿಲ್ಲ, ಮೆಹಂಗಾಯಿ ಮಾತುಗಳು ಕೆಲಸ ಆಗಿಲ್ಲ ಅನ್ನೋದು 22% ಜನರದ್ದು. ರೈತರ ಆತ್ಮಹತ್ಯೆ ತಡೆ ಇದು ಸಾಧ್ಯ ಆಗಿಲ್ಲ ಅನ್ನೋದು 16% ಜನ ಹೇಳ್ತಾ ಇರುವಂತಹದ್ದು. ಭಾರತ ಪಾಕ್ ಸಂಬಂಧ ವನ್ನ ನಿಭಾಯಿಸುವಲ್ಲಿ ಆಗಿರ್ತಕ್ಕಂತಹ ತೊಂದರೆಗಳ ಬಗ್ಗೆ 9% ಜನ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡಿರುವಂಥದ್ದು. ಮತ್ತು ಮಾಬ್ ಲಿಂಚಿಂಗ್ ಬಗ್ಗೆ 8% ಜನ ಹೇಳ್ತಾ ಇರುವಂಥದ್ದು ಇದು ಈ ಸರ್ಕಾರದ ಫೇಲ್ಯೂರ್ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೆ ಯಾಕೆ ಉದ್ಯೋಗದ ಸಮಸ್ಯೆಯನ್ನು ಜನ ಹೇಗೆ ಪರಿಗಣಿಸ್ತಾರೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋದರೆ ಉದ್ಯೋಗದ ವಿಚಾರದಲ್ಲಿ ಜನ ಹೇಳ್ತಾ ಇರುವಂಥದ್ದು ಉದ್ಯೋಗ ಸೃಷ್ಟಿ ಸಾಧ್ಯವಾಗಿದೆಯೇ ಅನ್ನುವಂಥ ಪ್ರಶ್ನೆಯನ್ನು ಬಂದಾಗ 13% ಜನ ಹೌದು ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೆ ಯಥಾಸ್ಥಿತಿಯಲ್ಲಿದೆ ಅಥವಾ ಇಲ್ಲ ಅನ್ನುವಂಥದ್ದನ್ನು 53% ಜನ ಹೇಳ್ತಾರೆ. ಉದ್ಯೋಗ ಸೃಷ್ಟಿ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು 53% ಜನ ಹೇಳ್ತಾ ಇರುವಂಥದ್ದು. ಮತ್ತು ಹಿಂದಿನಂತೆಯೇ ಇದೆ, ಅಂದ್ರೆ ಹಿಂದೆ ಹೆಂಗಿತ್ತು ಅದೇ ಸ್ಥಿತಿ ಈಗಲೂ ಕೂಡ ಮುಂದುವರೆದಿದೆ ಅನ್ನೋದನ್ನ 31% ಜನ ಹೇಳ್ತಾ ಇದ್ದಾರೆ. ಹೇಳೋಕ್ಕಾಗಲ್ಲ ಅನ್ನುವಂಥದ್ದನ್ನ 4% ಜನ ಹೇಳ್ತಾ ಇರುವಂಥದ್ದು. ನರಸಿಂಹಪ್ಪ ಅವರು ತಾವು ಈ ವಿಚಾರಗಳನ್ನು ಹೇಗೆ ನೋಡ್ತೀವಿ? ಒಂದು ಕಡೆಯಲ್ಲಿ ಇವರ ಬಿಗ್ಗೆಸ್ಟ್ ಸಕ್ಸಸ್ ಅನ್ನು ನೋಡಿದಾಗ ಜನಕ್ಕೆ ಅನ್ನಿಸುವಂಥದ್ದು ಕಪ್ಪು ಹಣದ ವಿರುದ್ಧದ ಸಮರವನ್ನೇ ಮೊದಲ ನೋಡ್ತಾರೆ, ಭ್ರಷ್ಟಾಚಾರ ರಹಿತ ಸರ್ಕಾರವನ್ನ ನೋಡ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜನ ಡಿಮಾನಿಟೈಸೇಷನ್ ಆದಾಗ ಅದು ಯಾವ ರೀತಿ ನೋಟುಗಳು ಎಲ್ಲಿಂದಲೋ ಬಂದು ಬ್ಯಾಂಕಲ್ಲಿ ಬಿದ್ದವು ಅನ್ನೋದನ್ನು ತೋರಿಸಿ ಜನದ ಮನಸ್ಸು ಒಂದು ಕಡೆ ಹೋಯಿತು. ಅವರಿಗೇನಾಯಿತು, ಶ್ರೀಮಂತರ ದುಡ್ಡೆಲ್ಲ ಕಿತ್ತು ಬ್ಯಾಂಕಿಗೆ ಹಾಕಿ ಬಡವರಿಗೆ ಇದರಿಂದ ಸಹಾಯ ಆಗುತ್ತೆ ಅನ್ನೋ ಒಂದು ಭಾವನೆ ಸಾಮಾನ್ಯ ಜನದ ಮನಸ್ಸಿನಲ್ಲಿ ಬೆಳೆದ್ಬಿಡ್ತು. ಡಿಮಾನಿಟೈಸೇಷನನ್ನು ಕೆಲವು ವರ್ಗಗಳು ವಿರೋಧ ಮಾಡಿದರೂ ಕೂಡ ಸಾಮಾನ್ಯ ಜನ ಡಿಮಾನಿಟೈಸೇಷನ್ನು ಭ್ರಷ್ಟಾಚಾರದ ವಿರುದ್ಧ ಸಾರಿದ ದೊಡ್ಡ ಸಮರ ಅಂತ ತಿಳ್ಕೊಂಡ್ವು. ಅದು ತಪ್ಪಿರ್ಬೋದು ಸರಿ ಇರ್ಬೋದು ಅನ್ನೋದು ಈಗ ಗೊತ್ತಾಗ್ತಾ ಇದೆ. 3.5 ಲಕ್ಷ ಕೋಟಿ ಹಣ ಮಾತ್ರ ಸರ್ಕ್ಯುಲೇಷನ್ನಿಂದ ಸ್ಕ್ವೀಸ್ ಆಗಿದೆ. ಸ್ಕ್ವೀಸ್ ಆಗಿ ಆ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಕಡಿಮೆ ಆಗಿಬಿಟ್ಟಿದೆ. ಕಡಿಮೆ ಆದಮೇಲೆ ದೊಡ್ಡ ಹೊಡೆತ ಬಿದ್ದಿದ್ದು ಕೃಷಿಗೆ, ಕೃಷಿ ಉತ್ಪನ್ನಗಳ ಬೆಲೆಗಳಿಗೆ. ಎಸ್, ಅದರಿಂದ ಏನು ಮಾಡೋಣ? ಮುರಳೀಧರ್ ತಾವು ಎಂಪ್ಲಾಯ್ಮೆಂಟ್ ಬಗ್ಗೆ ಸ್ವಲ್ಪ ಡಿಫ್ರೆಂಟ್, ಯಾಕಂದ್ರೆ ಅದೇ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಅನ್ನುವಂಥದ್ದು ಈ ಸರ್ಕಾರದ ಮೇಲೆ. ಖಂಡಿತವಾಗಿ ಈ ಒಂದು ಆಸ್ಪೆಕ್ಟಲ್ಲಿ ಎಲ್ಲ ಯಾವ ಅನಲಿಸ್ಟ್ ಇರಲಿ, ಯಾವ ಎಕ್ಸ್ಪರ್ಟ್ ಇರಲಿ, ಯಾವ ಎಕಾನಮಿಸ್ಟ್ ಇರಲಿ, ಯಾವ ಪೊಲಿಟಿಷಿಯನ್ ಇರಲಿ, ಈ ಜಾಬ್ ಕ್ರಿಯೇಷನ್ ಬಗ್ಗೆ ಮೋದಿ ಸರ್ಕಾರ ಫೇಲ್ ಆಗಿದೆ ಅಂತ ಹೇಳ್ತಾರೆ. ಇವಾಗ ಏನಾಗಿದೆ ಅಂದರೆ ಈ ಇಂಡಿಯನ್ ಎಕಾನಮಿ ತೊಗೊಂಡ್ರೆ ಜಾಬ್ ಕ್ರಿಯೇಷನ್ ಆಗೋದು ಒಂದು ಪ್ರೈವೇಟ್ ಸೆಕ್ಟರಲ್ಲಿ, ಇನ್ನೊಂದು ಗೌರ್ಮೆಂಟ್ ಸೆಕ್ಟರಲ್ಲಿ ಇನ್ವೆಸ್ಟ್ಮೆಂಟ್ ಬರಬೇಕು. ಸರ್ಕಾರದಿಂದ ಎಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಪಬ್ಲಿಕ್ ಸೆಕ್ಟರ್ ಸ್ಪೆಂಡಿಂಗ್ ಮಾಡಬೇಕೋ ಅದು ಬಜೆಟ್ಗಿಂತ ಜಾಸ್ತಿ ಮಾಡ್ತಾ ಇದ್ದಾರೆ. ಅದರಿಂದ ಆ ಕಡೆ ಬರೋ ಎಂಪ್ಲಾಯ್ಮೆಂಟ್ ಎಷ್ಟು ಜನರೇಟ್ ಆಗಬೇಕೋ ಇನ್ಫ್ರಾಸ್ಟ್ರಕ್ಚರ್ ಇಂಡಸ್ಟ್ರೀಸಲ್ಲಿ ಆಗ್ತಾಯಿದೆ. ಈ ಪ್ರೈವೇಟ್ ಸೆಕ್ಟರ್ ಇನ್ವೆಸ್ಟ್ಮೆಂಟಲ್ಲಿ ಏನಾಗ್ತಾ ಇದೆಯಂದರೆ 5-6 ವರ್ಷ ಮುಂಚೆ ಕ್ರಿಯೇಟ್ ಮಾಡಿರೋ ಕೆಪಾಸಿಟೀಸೇ ಯೂಸ್ ಆಗ್ತಾ ಇಲ್ಲ. 70% ಓನ್ಲಿ ಪ್ರಪಂಚದಲ್ಲಿ ಇಂಡಸ್ಟ್ರಿಯಲ್ ಗ್ರೋತ್, ಎಕಾನಮಿ ಗ್ರೋ ಆಗ್ಬೋದು ಪ್ರಪಂಚದಲ್ಲಿ, ಆದರೆ ಇಂಡಸ್ಟ್ರಿಯಲ್ ಗ್ರೋತು ಆಗ್ತಾ ಇಲ್ಲ. ಓನ್ಲಿ ಸರ್ವೀಸಸ್ ಆರ್ ಗ್ರೋಯಿಂಗ್ ಆಲ್ ಓವರ್ ದ ವರ್ಲ್ಡ್.
ನಮ್ಮ ದೇಶದಲ್ಲೂ ಸರ್ವೀಸಸ್ಸೇ ಜಾಸ್ತಿ ಗ್ರೋತ್ ಆಗ್ತಾ ಇದೆ. ಅದರಿಂದ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಇನ್ ಪ್ರೈವೇಟ್ ಸೆಕ್ಟರ್ ಇನ್ ಇಂಡಸ್ಟ್ರೀಸು ಸ್ವಲ್ಪ ಸ್ಟಂಟ್ ಆಗಿದೆ. ಇದ್ರೂ ಇವತ್ತಿಗೂ ನೋಡಿ, ನಮಗೆ ನಮ್ಮ ಹತ್ರ ಒಂದು ಆಂಧ್ರ ಪ್ರದೇಶದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ನಮಗೆ ಲೋಕಲ್ ಎಂಪ್ಲಾಯ್ಮೆಂಟ್ ಸಿಗದೆ ಒರಿಸ್ಸಾಯಿಂದ ವೆಸ್ಟ್ ಬೆಂಗಾಲಿಂದ ವಿ ಆರ್ ಬ್ರಿಂಗಿಂಗ್ ಪೀಪಲ್. ಪಾಂಡಿಚೇರಿಯಲ್ಲಿ ಫ್ಯಾಕ್ಟ್ರಿ ಇದೆ, ಲೋಕಲ್ ಪೀಪಲ್ ಸಿಗ್ತಾ ಇಲ್ಲ. ಕರ್ನಾಟಕದಲ್ಲಿ ಫ್ಯಾಕ್ಟ್ರಿ ಇದೆ, ಅಲ್ಲೂ ಹೋದರೆ ಅಲ್ಲೂ ಲೋಕಲ್ ಪೀಪಲ್ ಎಂಪ್ಲಾಯ್ಮೆಂಟ್ಗೆ ಸಿಗ್ತಾ ಇಲ್ಲ. ಒಂದು ಕಡೆ ನಾವು ಸಿ ಎಮ್ ಐ ಡೇಟಾ ನೋಡಿದ್ರೆ ಎಂಪ್ಲಾಯ್ಮೆಂಟ್ ಜನರೇಷನ್ ಇಸ್ ಡ್ರಾಪ್ಡ್ ಬೈ ಮೋರ್ ದೆನ್ ಅ ಮಿಲಿಯನ್ ಪೀಪಲ್ ಅಂತ ಬರೀತಾರೆ. ಆದರೆ ನಮಗೆ ಆ್ಯಕ್ಚುಯಲಾಗಿ ಸಿಗಬೇಕಾದ್ರೆ ಮ್ಯಾನ್ ಪವರೇ ಸಿಗ್ತಾ ಇಲ್ಲ. ಅದೊಂದು. ಎರಡನೇ ವಿಷಯ ನಾನು ಹೇಳ್ತೀನಿ, ಒಂದೇ ಒಂದು ಸರ್ವೀಸಸ್ ಸೆಕ್ಟರಲ್ಲಿ ಇವಾಗ ಇಫ್ ಯು ಪ್ರಪಂಚದಲ್ಲಿ ನೋಡಿದ್ರೆ ಇನ್ಮೇಲೆ ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸು, ಅದೆಲ್ಲ ಇಟ್ಸ್ ಅ ಥಿಂಗ್ ಆಫ್ ದ ಪಾಸ್ಟ್. ಇನ್ಮೇಲೆ ಆಲ್ ಜಾಬ್ಸ್ ವಿಲ್ ಬಿ ಕ್ರಿಯೇಟೆಡ್ ಓನ್ಲಿ ಇನ್ ಸರ್ವೀಸ್ ಸೆಕ್ಟರ್. ಈ ಸರ್ವೀಸ್ ಸೆಕ್ಟರ್ ಗ್ರೋತು ಹೋದ ಎರಡು ವರ್ಷ ಜಾಸ್ತಿ ಇದೆ. ಆದರೆ ನಮ್ಮ ಸರ್ವೀಸ್ ಸೆಕ್ಟರ್ ಗ್ರೋತ್, ಜಾಬ್ ಎಂಪ್ಲಾಯ್ಮೆಂಟ್ ಗ್ರೋತನ್ನು ಎಲ್ಲೂ ಸರಿಯಾಗಿ ಕ್ಯಾಪ್ಚರ್ ಆಗ್ತಾ ಇಲ್ಲ. ಅದರಿಂದ ಆನ್ ದ ಗ್ರೌಂಡ್ ರಿಯಾಲಿಟಿ ನೋಡಿದ್ರೆ ನಿಮಗೆ ಜಾಬ್ಸ್ ಒಂದು ಕಡೆ ಇಲ್ಲ ಅಂತ ಹೇಳ್ತಾರೆ, ಆದರೆ ಮ್ಯಾನ್ ಪವರ್ ಸಿಗ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಒಂದು ಸೆಂಟಿಮೆಂಟ್ಸ್ ವಿಚಾರಕ್ಕೆ ಸಂಬಂಧಪಟ್ಟದೆ. ಜನಕ್ಕೆ ಇರ್ತಕ್ಕಂಥದ್ದು ಗುಡ್ ಫ್ಯಾಕ್ಟರ್ಗಳ ಬಗ್ಗೆ ಬಂದಾಗ, ಡಿಮಾನಿಟೈಸೇಷನ್ ಬಗ್ಗೆ ಮಾತಾಡಿದ್ರೆ ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಸರ್ಕಾರ ಅನ್ನೋದು, ಈ ವಿಚಾರಗಳು ಜನಕ್ಕೆ ಹೆಚ್ಚು ಯಾಕೆ ಆಕರ್ಷವಾಗಿ ಕಾಣುತ್ತೆ? ಯಾಕೆಂದ್ರೆ ನಾವು ಡಿಸ್ಕಷನ್ನಲ್ಲಿ ಲಾಸ್ಟ್ ಒಂದು 5 ವರ್ಷದಲ್ಲಿ ಮಾತಾಡಿದ್ದೆಲ್ಲೂ ಒಂದಕ್ಕಿಂತ ಒಂದು ದೊಡ್ಡ ಹಗರಣಗಳ ಬಗ್ಗೆ ಆಗಿತ್ತು. ಆಮೇಲೆ ಭ್ರಷ್ಟಾಚಾರನೇ ಮುಖ್ಯವಾಗಿ ನಾವು ಚುನಾವಣಾ ಇಶ್ಯೂ ಆಗಿ ನಡೆದಂಥ ಚುನಾವಣೆ, ಹಾಗಾಗಿ ನಮ್ಮ ಜನರಲ್ ಡಿಸ್ಕಷನ್ಸು ಆ ಕಡೆಗೆ ಇದೆ. ಹಾಗಾಗಿ ಭ್ರಷ್ಟಾಚಾರ ಅನ್ನುವಂಥದ್ದು, ಭ್ರಷ್ಟಾಚಾರ ಇಲ್ಲ ಅಂದ ತಕ್ಷಣ ಗುಡ್ ಗವರ್ನೆಂಟ್ ಅಂತ ಅನ್ಸೋದು ಒಂದು. ಹೌದು. ಎರಡನೇದು, ಈ ಕಪ್ಪು ಹಣ ಇದೆಯಲ್ಲ, ಭಾಳ ಏನಾಗಿದೆಯೋ ಅಥವಾ ಏನಾಗಿದೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಅದು ಡಿಮಾನಿಟೈಸೇಷನಿಂದ ಕಪ್ಪು ಹಣ ಏನೋ ಬಂದಿದೆ ಅಂತ ಹೇಳ್ತಾರೆ, ಫಾರಿನ್ನಿಂದ ಏನೋ ಬಂದು ಏನು ಗೊತ್ತಾಗ್ತಿಲ್ಲ. ಬಟ್ ಸ್ಟಿಲ್ಲು ಜನರಿಗೆ ಏನು ಫೀಲಿಂಗ್ ಇದೆ ಅಂತಂದರೆ, ಏನೋ ಒಂದು ಮಾಡ್ತಿದ್ದಾರೆ, ಆ ಬೇನಾಮಿ ಅಕೌಂಟ್ ಮಾಡಿದ್ದೇನೋ ಮಾಡ್ತಿದ್ದಾರೆ, ಇನ್ನೊಂದಿಷ್ಟು ಜನರದ್ದು ಕಪ್ಪು ಹಣದೇನೋ ಬಂದ್ಬಿಡ್ತು, ಡಿಮಾನಿಟೈಸೇಷನಿಂದ ಸುಮಾರು ಜನದ್ದೆಲ್ಲ ಕಪ್ಪು ಹಣ ಹೋಗ್ಬಿಡ್ತು, ಆ ಫೀಲಿಂಗ್ ಇದೆ. ದಟ್ಸ್ ಅ ಸೆಂಟಿಮೆಂಟಲ್. ಎಕ್ಸಾಕ್ಟ್ ಏನಾಗಿದೆ ಅಂತ ಫಿಗರ್ಸನ್ನು ಗೌರ್ಮೆಂಟ್ ಕೊಡ್ತಾ ಇಲ್ಲ, ಇನ್ನೂ ಸೀಕ್ರೆಟಾಗಿ ಇಟ್ಕೊಂಡಿದ್ದಾರೆ. ಐ ಡೋಂಟ್ ನೋ ಒನ್ ಡೇ ದೇ ಆರ್ ಆನ್ಸರೇಬಲ್ ಟು ದ ಕಂಟ್ರಿ, ಏನಾಯ್ತು ಅನ್ನೋದನ್ನು ಹೇಳಲೇಬೇಕಾಗುತ್ತೆ. ಸೊ ಹಾಗಾಗಿ ದಟ್ಸ್ ಆಲ್ಸೋ ವೆರಿ ಬಟ್ ಸೆಂಟಿಮೆಂಟ್ ಇಸ್ ಎವಿಡೆಂಟ್, ದಿ ರಿಸಲ್ಟ್ ಈಸ್ ಎವಿಡೆಂಟ್, ಅದರ ಫಲ ಈಗ ನಾವು ಉಣ್ತಾ ಇದ್ದೇವಲ್ಲ. ಐ ಬೆಗ್ ಟು ಡಿಫರ್. ಇನ್ಕಮ್ ಟ್ಯಾಕ್ಸ್ ಕಲೆಕ್ಷನ್ಸ್ ನಂಬರ್ ಆಫ್ ಇನ್ಕ್ರೀಸ್ ಆಗಿದೆ, ನಂಬರ್ ಆಫ್ ಟ್ಯಾಕ್ಸ್ ಅಸೆಸ್ಸೀಸ್ ಇಟ್ ಹಸ್ ಗಾನ್ ಅಪ್ ಬೈ ಆಲ್ಮೋಸ್ಟ್ 40%. ವಿ ಆರ್ ಟಾಕಿಂಗ್ ಅಬೌಟ್ 3 ಲಕ್ಷ ಕೋಟಿ, 13 ಲಕ್ಷ ಕೋಟಿ ರೂಪಾಯಿ ನಮಗೆ ಬ್ಲಾಕ್ ಮನಿ ಇದೆ, ಬರುತ್ತೆ. ಬ್ಲಾಕ್ ಮನಿ ಇವಾಗ ಇಟ್ ಇಸ್ ಕಮಿಂಗ್ ಬ್ಯಾಕ್ ಇನ್ ಟು ದ ಸಿಸ್ಟಮ್ ಥ್ರೂ ದಿ ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ಸ್. ಈಗ ಒಂದು ಸಂಗತಿ, ಎಷ್ಟು ಬ್ಲಾಕ್ ಮನಿಯನ್ನ ನಾವು ಹಿಡಿದಿದೀವಿ ಅಂತ ಗೊತ್ತಾಗಬೇಕಾದ್ರೆ ನಮಗೆ 2018 ಮಾರ್ಚ್ ಅಸೆಸ್ಮೆಂಟ್ ತನಕ ನಾವು ಕಾಯ್ಬೇಕಾಗತ್ತೆ. ಅಲ್ಲಿಯ ತನಕ ನಾವು ಸಮಯ ಕೊಟ್ಟಿದ್ದೀವಿ ಜನರಿಗೆ, ಅವ್ರು ಯಾರ್ಯಾರು ತಮ್ಮ ಹಣವನ್ನ ಅವ್ರ ಅಕೌಂಟ್ ಅಲ್ಲಿ ಕೊಟ್ಟಿದ್ದಾರೆ ಅದಕ್ಕೆ ಅವರು ಲೆಕ್ಕ ಕೊಡ್ಲಿಕ್ಕೆ 2018 ಮಾರ್ಚ್ ತನಕ ಅವಕಾಶ ಇದೆ. ಅಲ್ಲಿ ತನಕ ಯು ವಿಲ್ ನಾಟ್ ಬಿ ಏಬಲ್ ಟು ಅಸೆಸ್. ದೆನ್ ಹೌ ಇಸ್ ಇಟ್ ದಟ್ ಸುಧನ್ ಅವರು ಹಂಗಂದ್ರೆ ಅರುಣ್ ಜೇಟ್ಲಿ ಅವರು ಲೋಕಸಭಾ ರಾಜ್ಯಸಭಾ ಹೇಳಿ ತಪ್ಪ 17,000 ಕೋಟಿ ತಪ್ಪ ಅಲ್ಲ ಅವರು ಹೇಳಿದ್ದಾರೆ. ಈ ತರದ ಇಲ್ಲ ಸಲ್ಲದ ಅನ್ವಾಂಟೆಡ್ ಫಿಗರ್ಸ್ ದಯವಿಟ್ಟು ಕೊಡಬೇಡಿ. ಎಕ್ಸ್ಪೋರ್ಟ್ಸ್ ಹ್ಯಾಸ್ ಕಮ್ ಡೌನ್ ಫ್ರಮ್ 28% ಟು 4%. ಅರ್ಥ ಮಾಡ್ಕೊಳ್ರಿ. ವೆನ್ ಯು ಹ್ಯಾವ್ ಗಾಟ್ ಟೈಮ್ ಟು ಎಕ್ಸ್ಪ್ಲೈನ್ ಟಿಲ್ 2018 ಮಾರ್ಚ್, ನಾವು ಹೇಗೆ ಹೇಳಕ್ ಸಾಧ್ಯ ಅದನ್ನ? ಅರ್ಥಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರು ರಾಜ್ಯಸಭೆಯಲ್ಲಿ ಕೊಟ್ಟಿರುವಂತ ಹೇಳಿಕೆ
ಜನಕ್ಕೆ ಈ ಕ್ರಮ ಇಲ್ಲ, ಇದು ಕರೆಕ್ಟ್ ಆದಂತ ಕ್ರಮ ಅಂತ ಅನ್ನಿಸುವಂತ ನಾನು ಅದನ್ನ ಎಕ್ಸಾಕ್ಟ್ಲಿ ನಾನು ಹೇಳಿದ್ದೆ. ಅದೇ ಸ್ಟಾಟಿಸ್ಟಿಕ್ಸ್ ಇವತ್ತು ಗೋ ಮತ್ಸದನ್ ಅವರತ್ರ ಇಲ್ಲ, ಸೂರಜ್ ಅವರ ಹತ್ರ ಇಲ್ಲ, ಯಾರತ್ರನೂ ಇಲ್ಲ. ಏನಾಗಿದೆ, ನಾವು ಟ್ಯಾಕ್ಸ್ ಕಲೆಕ್ಷನ್ ಇಂದ ಇಷ್ಟು ನಮ್ಗೆ ಒಂದ್ ನಿಮಿಷ ಮತ್ಸದನ್ ಅವರೇ, ನಮಗೆ ಟ್ಯಾಕ್ಸ್ ಕಲೆಕ್ಷನ್ ಇಂದ ನಮಗೆ ಜಾಸ್ತಿ ಆಗಿದೆ, ಈ ಸತಿಗೆ 25% ಜಾಸ್ತಿ ಆಗಿದೆ, ಆ ಮೂಲಕ ಬ್ಲಾಕ್ ಮನಿ ಬಂತು ಅಂತ ಹೇಳುವಂಥದ್ದು, ಈ ಥರದ್ದೆಲ್ಲ ಒಂದಿಷ್ಟನೂ ಇದೆ. ಬಟ್ ನಾವು ಅಂದ್ಕೊಂಡಿರೋ ಪ್ರಮಾಣದ ಬ್ಲಾಕ್ ಮನಿಗೂ ಇವಾಗ ಬಂದಿರುವಂಥ ಅಕೌಂಟಿಗೆ ಸಿಕ್ಕಿರೋ ಬ್ಲಾಕ್ ಮನಿಗೂ ಟ್ಯಾಲಿ ಆಗ್ತಿಲ್ಲ ಅನ್ನೋದು ಫ್ಯಾಕ್ಟ್. ಅದನ್ನು ಒಪ್ಕೊಳ್ಳೋಣ ನಾವೀಗ. ಫಾರಿನ್ನಲ್ಲಿ ನಮಗೆ ಎಷ್ಟು 13 ಲಕ್ಷ ಕೋಟಿನೋ 3 ಲಕ್ಷ ಕೋಟಿನೋ ಬ್ಲಾಕ್ ಮನಿ ಇದೆ ಅಂತೇಳಿ ಹೇಳ್ತಿದ್ರು. ಈಗ ನಮ್ದು ಡಿಮಾನಿಟೈಸೇಷನ್ ಆದಾಗ ಸಮಥಿಂಗ್ ಲೈಕ್ 3 ಲಕ್ಷ ಕೋಟಿ ಬ್ಲಾಕ್ ಮನಿ ನಮ್ಮ ಸಿಸ್ಟಮ್ಗೆ ಬರ್ಬೋದು ಅಂತೇಳಿ ಹೇಳ್ತಿದ್ರು. ಆ ಥರದ್ದು ಯಾವುದು ಸ್ಟಾಟಿಸ್ಟಿಕ್ಸ್ ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ. ಅವ್ರು ಹೇಳ್ದಂಗೆ ಪ್ರಾಬಬ್ಲಿ ವಿಲ್ ಟು ವೇಟ್ ಅಂಡ್ ಸೀ. ಬಟ್ ಇವತ್ತೆಲ್ಲ ನಾಳೆ ಗವರ್ನಮೆಂಟ್ ಸರ್ವೇಸ್ ನಂಬರ್ಸ್ ಬಂದಿಲ್ಲ ಸರ್, ಈ ನಂಬರ್ಸ್ ಬಂದಿಲ್ಲ, ಸಾರಿ. ಕೆಲವರು ಏನ್ ಮಾಡಿದಾರಂದ್ರೆ ಅವರು ಇಮ್ಮಿಡಿಯೇಟ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ ಸರ್ಕ್ಯುಲೇಷನ್. ಈ ಡಿಮಾನಿಟೈಸೇಷನ್ ಆದಾಗ ಫಸ್ಟ್ 25 days 30 days ಅಲ್ಲೇ ನಮ್ಮ ಹತ್ರ ಇದು ಜಾಸ್ತಿ ದುಡ್ಡಿದೆ ಅಂತ ಡಿಕ್ಲೇರ್ ಮಾಡಿ ಅದಕ್ಕೆ ಕೊಟ್ಬಿಟ್ಟಿದ್ದಾರೆ. ಅದು 18,000 ಜೈಟ್ಲಿ. ಅದನ್ನ ನಾನು ಹೇಳೋದೇನು, we are yet counting the notes. No, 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 that probably yes, sir. Without counting the notes, did you accept my issue. Money right now did you accept without counting the notes? Adana nan tan kotta thaan see nodi one nimsha suraj avare one nimsha suraj avare ide vicharadalli reserve bank governor anna kaadre helodha Manmohan Singh one maat helidru, you can't treat reserve bank like any other institution, you should go by the secrecy of the working in maadbeku. Manmohan Singh support maadidare, FDI kammi agide, ಕೆಲ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಾವು ಮುಂದುವರಿಸೋಣ. ಹಾಗೇನೆ ಇಲ್ಲಿರ್ತಕ್ಕಂತ ಬ್ಲಾಕ್ ಮನಿಯನ್ನ ಮಾಡಿರುವಂತದ್ದು ಇರ್ಬೋದು, ಅಥವಾ ಉದ್ಯೋಗದ ಸಮಸ್ಯೆಯ ವಿಚಾರ ಇರ್ಬೋದು, ಇದ್ರ ಬಗ್ಗೆ ಕೂಡ ಚರ್ಚೆ ನಾವು ಮುಂದುವರಿಸೋಣ ಚಿಕ್ಕ ಬ್ರೇಕ್ ನಂತರ.